ಲಾಲ್ಬಾಗ್ನಲ್ಲಿ ಬರೀ ಹೂ ಗಿಡ ಮರ ಅಷ್ಟೇ ಅಲ್ಲ ವಿವಿಧ ಬಗೆಯ ನೂರಾರು ಪಕ್ಷಿಗಳು ಕೂಡ ಸೌಂದರ್ಯದ ತಾಣ ಇಲ್ಲಿ ದಿನನಿತ್ಯ ಸಾವಿರಾರು ಪಾರಿವಾಳಗಳು ಆಹಾರವನ್ನ ಸೇವಿಸಿ ಸ್ವಚ್ಛಂದವಾಗಿ ಹಾರಾಟ ಮಾಡ್ತಿದೆ ಆದರೆ ಇದೀಗ ಪಾರಿವಾಳಗಳಿಂದ ಲಾಲ್ಬಾಗ್ನ ಪರಿಸರ ಹಾಳಾಗ್ತಿದೆ ಅಂತ ವಾಕಿಂಗ್ಗೆ ಬರುವಂತವರು ಆರೋಪ ಮಾಡ್ತಿದ್ದಾರೆ ಸಾವಿರಾರು ಪಾರಿವಾಳಗಳು ಆಹಾರವನ್ನ ಅರಸಿ ಬರೋದ್ರಿಂದ ಇಲ್ಲಿ ಇಲಿ ಮತ್ತು ಹೆಗ್ಗಣಗಳು ಕೂಡ ಬರ್ತಾ ಇದೆ ಇದರ ಜೊತೆ ವಾಕಿಂಗ್ ಮಾಡೋರ ಹೆಲ್ತ್ ಮೇಲೆ ಕೂಡ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ ಜೊತೆಗೆ ಇಲ್ಲಿ ಸಣ್ಣ ಪುಟ್ಟ ಹೂವಿನ ಗಿಡಗಳು ಕೂಡ ನಾಶವಾಗ್ತಿದೆ ಜೊತೆಗೆ ಪಾರಿವಾಳ ಹಾಕುವ ಇಕ್ಕೆಯಿಂದ ಕೂಡ ಪರಿಸರ ಸೌಂದರ್ಯ ಹಾಳಾಗ್ತಿದೆ ಹೀಗಾಗಿ ಪಾರಿವಾಳಗಳಿಗೆ ಕಡಿವಾಣ ಹಾಕಬೇಕನ್ನುವಂಥದ್ದು ಇದೀಗ ವಾಕಿಂಗ್ಗೆ ಬರುವಂಥವ್ರು ಮಾಡ್ಕೊಳ್ತಾ ಇರುವ ಮನವಿ ಪಾರಿವಾಳದಿಂದ ತೊಂದರೆಯೂ ಆಗುತ್ತೆ ಅದರಿಂದ ಉಪಯೋಗವೂ ಆಗುತ್ತೆ ಫಸ್ಟು ತೊಂದರೆ ಎಂದರೆ ಪ್ರಾಣಿಗಳು ಪ ಫಸ್ಟು ಊಟ ಮಾಡ್ಕೊಂಡು ಹೋಗೋದಕ್ಕೆ ಬರೋದಿಲ್ಲ ಬೇರೆ ಅವುಕ್ಕೆ ತೊಂದರೆ ಆಗುತ್ತೆ ಅದರಿಂದ ಹಾಕದಿಂದ ಇಲಿಗಳಿಗೆ ಬರುತ್ತೆ ಇಲಿಯಿಂದ ಅವುಗಳು ಬರುತ್ತೆ ಬೆಳಗ್ಗೆ ವಾಕಿಂಗ್ ಮಾಡೋರಿಗೆಲ್ಲ ಇಲ್ಲಿ ತೊಂದರೆ ಆಗುತ್ತೆ ಅದು ಆಗುತ್ತೆ ಅವುಗಳು ಬೆಳಗ್ಗೆ ಮಾರ್ನಿಂಗ್ ಆರು ಗಂಟೆ ಒಳಗಡೆ ಬಂದರೆ ಕಾಣಿಸುತ್ತೆ ಆಮೇಲೆ ಬರೋದಿಲ್ಲ ಜನಗಳ ಪರಿಸರ ಓಡಾಡ್ತಾ ಇರುತ್ತಲ್ಲ ಆ ಇದರಿಂದ ಏನೂ ಬರೋದಿಲ್ಲ ಪಾರಿವಾಳ ಇದು ಇವರು ಹಾ ತಂದ ಪ್ರಾಣಿಗಳು ಇದು ಪಾರಿವಾಳಗಳು ಆ್ಯಕ್ಚುಲಿ ಬಂದು ಅವೇ ಊಟ ಮಾಡಬೇಕು ತಗೋದು ಒಂದು ಇಲ್ಲಿ ತಂದು ಹಾಕೋದ್ರಿಂದ ಬೇರೆ ಬೇರೆ ಕಾಳು ಧಾನ್ಯಗಳೆಲ್ಲ ಆಗ್ತವೆ ಅದು ಅವುಗಳೇ ತೊಂದರೆ ಆಗಿ ಹೊಟ್ಟೆ ಕಟ್ಟಿ ಪ್ರಾಣಿಗಳು ಸಾಯ್ತಾ ಇದ್ದಾವೆ ಆ ಕಡೆ ಎಲ್ಲ ಸತ್ತಿ ಬಿದ್ದಿದ್ದಾವೆ ಅದು ತೊಂದರೆ ಆಗ್ತಾ ಇದೆ ಪಾರಿಗೊಳಗಳಿಗೆ ವಾಕಿಂಗ್ ಮಾಡೋಕ್ಕೆ ಸ್ಮೆಲ್ ಬರುತ್ತೆ ಇದೆಲ್ಲ ಇದು ತೊಂದರೆ ಆಗ್ತಾಯಿದೆ ಓಡಾಡಬೇಕಾದ್ರೆ ತೊಂದರೆ ಆಗುತ್ತೆ ಪ್ರಾಣಿಗಳು ಅವಕ್ಕೂ ಯಾರು ತೊಂದರೆ ಕೊಡಬಾರ್ದು ಆ್ಯಕ್ಚುಲಿ ಅವೇ ಊಟ ಮಾಡಬೇಕು ಪ್ರಾಣಿಗಳು ಅಂದರೆ ಅವೇ ಊಟ ಹುಡಿ